guys, absorption problems 14 marks though. This 2016 14 marks the question. The question paper in the thing. Okay na. They have to clean again one paper and barcode. Okay na. Question number 8. Absorption. Chapter is saying absorption. So previous video only now 6 marks country. Ega 14 marks to 2016 question paper. Main question killed the hand. Yeah, answer Marato. Another no one. Ile quick again. Vidan again. E question on a worthy name. Not good. The business of Asha Limited was purchased by Usha Limited. So, Asha Limited business na Usha Limited to purchase market. The purchase consideration was as follows. A payment in cash at rupees 40 for every share in Asha Limited. Andre, Asha Limited irthakanta a prati one equity share ke, for every one equity share Usha Limited is giving 40 rupees in cash. Andre, one shareholder, one shareholder, 40 rupees cash. Okay, na? Hage, an exchange of 4 shares in Usha Limited, an exchange of 4 shares in Usha Limited of rupees 50 each at the market value of 80 rupees for every share in Asha Limited. Andre, Usha, yaro purchase martha. Yar company na Asha Limited business na purchase martha. Nalak share kurta idare Usha company yaro. Asha company yutakanta, wabba equity share holder. Okay? One equity share, okay? One equity share, okay? Usha Limited is giving 4 shares, nalak shares na kurta idare. Yav price will put the rupees, 50 rupees is the issue price, but 50 rupees issue price market to 80 rupees okay na Haditra a further payment in cash of rupees 110 for every debentures in Asha Limited, the balance sheet of Asha Limited as on 31st March 2015 was as follows. See, ille nano previous video alli helidini yar purchasing company yar selling company anta nimge gottagilla anta helidre yen anta helidini easy agi helbodu yav company balance sheet kotidare avare selling company athwa vendor company anta helidini ili Asha company balance sheet kotirodrinda Asha company enagutte selling company agutte Usha company enagutte purchasing company agutte okay na. Here, balance sheet alli liabilities alli enen kottidare andre capital 1000 shares of 200 each 2 lakhs, 1000 debentures of 100 each 1 lakh, creditors, reserves, workman savings bank account, profit and loss account anta kottidare, building, machinery, stock, debtors and bank balance anta asset side alli kottidare. Prepare necessary ledger accounts in the books of Asha Limited and opening entries in the books of Usha Limited under purchase method. See, avan yav method alladru kelkolli absorptional madtakkantadu onde illi absorption madbekandre namge 5 steps barutte andre 3 steps barutte athwa 4 steps barutte anta ankovana. Okay na, first step bandu calculation of PC. Purchase consideration na calculate maadbeku. Eradne step discharge of PC. Moorne step ledger accounts maadbekagutte. Preparation of ledgers in the books of vendor company. And fourth one is opening journal entries. The health.
ಈ ಓಪನಿಂಗ್ ಜರ್ನಲ್ ಎಂಟ್ರೀಸ್ ಯಾರ ಬುಕ್ಸ್ ಅಲ್ಲಿ ಮಾಡಬೇಕು ಅಂದ್ರೆ ಇನ್ ದ ಬುಕ್ಸ್ ಆಫ್ ಪರ್ಚೇಸಿಂಗ್ ಕಂಪನಿ, ಇನ್ ಪರ್ಚೇಸಿಂಗ್ ಕಂಪನಿನಲ್ಲಿ ನಾವು ಮಾಡಬೇಕು. ಸೊ ಅಲ್ಲಿಗೆ ಫೋರ್ ಸ್ಟೆಪ್ಸ್ ಬರುತ್ತೆ. ಅದರಲ್ಲಿ ಫಸ್ಟ್ ಸ್ಟೆಪ್ ಕ್ಯಾಲ್ಕುಲೇಷನ್ ಆಫ್ ಪರ್ಚೇಸ್ ಕನ್ಸಿಡರೇಷನ್, ಸೆಕೆಂಡ್ ಸ್ಟೆಪ್ ಇಸ್ ಡಿಸ್ಚಾರ್ಜ್ ಆಫ್ ಪಿಸಿ, ಥರ್ಡ್ ಸ್ಟೆಪ್ ಇಸ್ ಲೆಡ್ಜರ್ಸ್ ಇನ್ ದ ಬುಕ್ಸ್ ಆಫ್ ವೆಂಡಾರ್ ಕಂಪನಿ, ಓಪನಿಂಗ್ ಜರ್ನಲ್ ಎಂಟ್ರೀಸ್ ಇನ್ ದ ಬುಕ್ಸ್ ಆಫ್ ಪರ್ಚೇಸಿಂಗ್ ಕಂಪನಿ ಮಾಡಬೇಕು. ಈಗ ಒಂದೊಂದೇ ಸ್ಟೆಪ್ ಮಾಡೋಣ. ಓಕೆನಾ, ಫಸ್ಟ್ ಕ್ಯಾಲ್ಕುಲೇಷನ್ ಆಫ್ ಪಿಸಿ. ಪಿಸಿ ಕ್ಯಾಲ್ಕುಲೇಟ್ ಮಾಡಬೇಕಾದ್ರೆ ನಮಗೆ ಮೂರು ಮೆಥಡ್ ಬರುತ್ತೆ. ಒಂದು ನೆಟ್ ಅಸೆಟ್ ಮೆಥಡ್, ನೆಟ್ ಪೇಮೆಂಟ್ ಮೆಥಡ್, ಮತ್ತೆ ಲಂಪ್ಸಮ್ ಮೆಥಡ್ ಅಂತ ಹೇಳಿದೆ. ಕರೆಕ್ಟಾ? ಈಗ ನೆಟ್ ಅಸೆಟ್ ಮೆಥಡ್ ಅಲ್ಲಿ ಅವನು ಪ್ರಾಬ್ಲಮ್ ನಲ್ಲಿ ಏನಂತ ಹೇಳಿರ್ಬೇಕು, ಈ ಅಸೆಟ್ಸ್ ಇಷ್ಟಿಷ್ಟು ತಗೊಂಡೋಗ್ತಾ ಇದ್ದೀನಿ ಅಂತ ಹೇಳಬೇಕು. ಕರೆಕ್ಟಾ? ಅದನ್ನ ಹೇಳಿದಾನ ಅಂದ್ರೆ ಹೇಳಿಲ್ಲ. ಅವನೇನ್ ಹೇಳಿದಾನೆ, ದಿ ಬಿಸ್ನೆಸ್ ಆಫ್ ಆಶಾ ಲಿಮಿಟೆಡ್ ವಾಸ್ ಪರ್ಚೇಸ್ಡ್ ಬೈ ಉಷಾ ಲಿಮಿಟೆಡ್ ಅಂತ ಹೇಳ್ತಾರೆ. ಅಂದ್ರೆ ಆಶಾ ಕಂಪನಿ ಬಿಸ್ನೆಸ್ ನ ಉಷಾ ತಗೊಂಡೋಗ್ತಾ ಇದ್ದಾರೆ ಅಂತ ಹೇಳ್ತಾರೆ. ಯಾವ್ಯಾವ ಅಸೆಟ್ಸ್ ನ ಎಸ್ಎಸ್ ತಗೊಂಡೋಗ್ತಾ ಇದಾರೆ ಅಂತ ಕೊಟ್ಟಿಲ್ಲ. ಕೊಟ್ಟಿಲ್ಲ ಅಂತ ಹೇಳಿದಾಗ ಏನರ್ಥ ಬರುತ್ತೆ, ಬ್ಯಾಲೆನ್ಸ್ ಶೀಟ್ ಅಲ್ಲಿ ಏನೇನ್ ಅಸೆಟ್ಸ್ ಇದೆ, ಯಾವ್ಯಾವ ಲಯಬಿಲಿಟೀಸ್ ಇದೆ, ಬ್ಯಾಲೆನ್ಸ್ ಶೀಟ್ ವ್ಯಾಲ್ಯೂಸ್ ನಲ್ಲಿ ಉಷಾ ಲಿಮಿಟೆಡ್ ಆಶಾ ಕಂಪನಿಲಿ ಇರತಕ್ಕಂತ ಅಸೆಟ್ಸ್ ನ ಲಯಬಿಲಿಟೀಸ್ ನ ತಗೊಂಡೋಗ್ತಾ ಇದ್ದಾರೆ ಅಂತ ಅರ್ಥ. ಅಲ್ಲಿಗೆ ಈ ಪ್ರಾಬ್ಲಮ್ ನೆಟ್ ಅಸೆಟ್ ಮೆಥಡ್ ಅಲ್ಲಿ ಇಲ್ಲ. ಇನ್ನ ನೆಟ್ ಪೇಮೆಂಟ್ ಮೆಥಡ್ ಅಲ್ಲಿ ಅಂದ್ರೆ, ಈಗ ಪರ್ಚೇಸ್ ಕನ್ಸಿಡರೇಷನ್ ಅನ್ನ ನಾವು ಯಾವ್ಯಾವ ತರ ಕೊಡಬಹುದು, ಒಂದು ಈಕ್ವಿಟಿ ಶೇರ್ಸ್ ಅಲ್ಲಿ ಕೊಡಬಹುದು, ಒಂದು ಪ್ರಿಫರೆನ್ಸ್ ಶೇರ್ಸ್ ಅಲ್ಲಿ ಕೊಡಬಹುದು, ಎರಡನೇದು ಕ್ಯಾಶ್ ಅಲ್ಲಿ ಕೊಡಬಹುದು. ಈ ಮೂರನ್ನು ಕೊಟ್ಟಿರಬೇಕು, ಕ್ಲಿಯರ್ ಆಗಿರ್ಬೇಕು ಕ್ವಶನ್ ಅಲ್ಲಿ. ಈಗ ಅಡ್ಜಸ್ಟ್ಮೆಂಟ್ ನೋಡಿದ್ರೆ, ಫಸ್ಟ್ ಪ್ರಾಬ್ಲಮ್ ಅಲ್ಲಿ ದಿ ಪರ್ಚೇಸ್ ಕನ್ಸಿಡರೇಷನ್ ವಾಸ್ ಆಸ್ ಫಾಲೋಸ್, ಎ ಪೇಮೆಂಟ್ ಆಫ್ ಕ್ಯಾಶ್ 40 ಫಾರ್ ಎವ್ರಿ ಶೇರ್ ಇನ್ ಆಶಾ ಲಿಮಿಟೆಡ್. ಅಂದ್ರೆ ಒಂದು ಈಕ್ವಿಟಿ ಶೇರ್ ಗೆ 40 ರುಪೀಸ್ ಕ್ಯಾಶ್ ಕೊಡ್ತಾ ಇದಾರೆ ಅಂತ ಕ್ಲಿಯರ್ ಆಗಿ ಹೇಳಿದ್ದಾರೆ, ಅದು ಕ್ಲಿಯರ್ ಆಯ್ತು. ಹಾಗೇನೆ ಅನ್ ಎಕ್ಸ್ಚೇಂಜ್ ಆಫ್ 4 ಶೇರ್ಸ್ ಇನ್ ಉಷಾ ಲಿಮಿಟೆಡ್ 50 ರುಪೀಸ್ ಅಟ್ ಎ ಮಾರ್ಕೆಟ್ ಪ್ರೈಸ್ ಆಫ್ 80 ಫಾರ್ ಎವ್ರಿ ಶೇರ್ ಇನ್ ಆಶಾ ಲಿಮಿಟೆಡ್ ಅಂತ ಹೇಳ್ತಿದ್ರೆ, ಅಂದ್ರೆ ಆಶಾ ಲಿಮಿಟೆಡ್ ಇರತಕ್ಕಂತ ಎವ್ರಿ ಒನ್ ಶೇರ್ ಗೆ ಉಷಾ ಕಂಪನಿ ಈಸ್ ಗಿವಿಂಗ್ 4 ಶೇರ್ಸ್ ಅಂತ ಹೇಳ್ತಾ ಇದ್ದಾನೆ. ಹೌದಾ? ಒನ್ ಶೇರ್ ಗೆ 4 ಶೇರ್ಸ್, ಅದು ಕ್ಲಿಯರ್ ಆಗಿದೆ. ಎಷ್ಟು ಪ್ರೈಸ್ ಗೆ? ಮಾರ್ಕೆಟ್ ಪ್ರೈಸ್ 80 ರುಪೀಸ್ ಗೆ ಅಂತ ಕ್ಲಿಯರ್ ಆಗಿದೆ. ಸೊ ಅದಕ್ಕೋಸ್ಕರನೇ ಇದು ಯಾವ ಮೆಥಡ್ ಅಲ್ಲಿ ಇದೆ, ನೆಟ್ ಪೇಮೆಂಟ್ ಮೆಥಡ್ ಅಲ್ಲಿ ಇದೆ. ಹಾಗಾದ್ರೆ ಫಸ್ಟ್ ಸ್ಟೆಪ್ ಅಲ್ಲಿ ಸ್ಟೆಪ್ ನಂಬರ್ 1 ಕ್ಯಾಲ್ಕುಲೇಷನ್ ಆಫ್ ಪಿಸಿ ನೆಟ್ ಪೇಮೆಂಟ್ ಮೆಥಡ್ ಅಂತ ಹೇಳೋಣ. ಈಗ ನೆಟ್ ಪೇಮೆಂಟ್ ಮೆಥಡ್ ಅಲ್ಲ ಅಂದ್ರೆ ಫಸ್ಟ್ ಕ್ಯಾಶ್ ಎಷ್ಟು ಕೊಡ್ತಾ ಇದ್ದಾರೆ ಅಂತ ನೋಡೋಣ. ನೋಡಿ, 40 ರುಪೀಸ್ ಫಾರ್ ಎವ್ರಿ ಶೇರ್ ಇನ್ ಆಶಾ ಲಿಮಿಟೆಡ್. ಆಶಾ ಯಾರು? ವೆಂಡರ್ ಕಂಪನಿ. ನೋಡಿ, ಬ್ಯಾಲೆನ್ಸ್ ಶೀಟ್ ಅಲ್ಲಿ, ಆಶಾ ಕಂಪನಿ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಟೋಟಲ್ 1000 ಶೇರ್ಸ್ ಇದ್ದಾರೆ. ಎಷ್ಟು ಶೇರ್ಸ್ ಇದ್ದಾರೆ? 1000 ಶೇರ್ಸ್ ಇದ್ದಾರೆ. ಒಬ್ಬೊಬ್ಬರಿಗೆ 40 ರುಪೀಸ್ ಅಂತ ಹೇಳಿದ್ರೆ ಟೋಟಲ್ ಎಷ್ಟು ಕೊಡ್ತಾ ಇದಾರೆ? 40,000 ರುಪೀಸ್ ಕ್ಯಾಶ್ ಕೊಡ್ತಾ ಇದ್ದಾರೆ. ಕ್ಲಿಯರ್ ಆಗ? ನೋಡಿ, ಆಶಾ ಕಂಪನಿಲಿ ಇರ್ತಕ್ಕಂತ ಪ್ರತಿ ಒಂದು ಈಕ್ವಿಟಿ ಶೇರ್ ಗೆ 40 ರುಪೀಸ್ ಕ್ಯಾಶ್ ಕೊಡ್ತಾ ಇದ್ದಾರೆ. ಹಾಗೇನೆ ಅನ್ ಎಕ್ಸ್ಚೇಂಜ್ ಆಫ್ 4 ಶೇರ್ಸ್ ಇನ್ ಉಷಾ ಲಿಮಿಟೆಡ್. ಉಷಾ ಕಂಪನಿಲಿ ಇರ್ತಕ್ಕಂತಹ ಉಷಾ ಕಂಪನಿಯ 4 ಶೇರ್ಸ್ ಕೊಡ್ತಾ ಇದ್ದಾರೆ. ಯಾವ ಕಂಪನಿ ಅವ್ರಿಗೆ? ಆಶಾ ಕಂಪನಿಲಿ ಇರ್ತಕ್ಕಂತ ಒಂದು ಈಕ್ವಿಟಿ ಶೇರ್ ಗೆ ಉಷಾ ಕಂಪನಿಯಲ್ಲಿ ಇರ್ತಕ್ಕಂತ 4 ಈಕ್ವಿಟಿ ಶೇರ್ಸ್ ಅನ್ನ ಕೊಡ್ತಾ ಇದ್ದಾರೆ. ಹಾಗಾದ್ರೆ ಶೇರ್ ಕ್ಯಾಪಿಟಲ್ ಎಷ್ಟು ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನೋಡಿ, ಟೋಟಲ್ 1000 ಈಕ್ವಿಟಿ ಶೇರ್ಸ್ ಇದ್ದಾರೆ ಎಲ್ಲಿ? ಆಶಾ ಲಿಮಿಟೆಡ್ ಅಲ್ಲಿ. ಫಾರ್ ಎವ್ರಿ ಒನ್ ಶೇರ್ 4 ಶೇರ್ಸ್ ದೇ ಆರ್ ಗಿವಿಂಗ್. ನೋಡಿ, ಪ್ರತಿ ಒಂದು ಶೇರ್ ಗೆ ಫಾರ್ ಎವ್ರಿ ಒನ್ ಶೇರ್ ಅನ್ನೋದನ್ನ ಡಿವೈಡ್ ಮಾಡಿ ಪರ್ಚೇಸಿಂಗ್ ಕಂಪನಿ ಎಷ್ಟು ಕೊಡ್ತಾ ಇದೆ ಅದನ್ನ ಮಲ್ಟಿಪ್ಲೈ ಮಾಡಿದ್ರೆ ಎಷ್ಟು ಬರುತ್ತೆ ಅಂದ್ರೆ 4000 ಶೇರ್ಸ್ ಕೊಡ್ತಾ ಇದೆ. ಯಾವ ರೇಟ್ ಅಲ್ಲಿ ಅಂತೆ? 80 ರುಪೀಸ್ ಒಂದ್ ಶೇರ್ ಗೆ. ಅಲ್ಲಿಗೆ 4000 ಇಂಟು 80 ಅಂದ್ರೆ 30 + 10 4 ಜೀರೋಸ್, 8 4s are 32, 320,000 ರುಪೀಸ್ ಅಷ್ಟು ಶೇರ್ ಕ್ಯಾಪಿಟಲ್ ಅನ್ನ ಕೊಡ್ತಾ ಇದೆ. ಹಾಗಾದ್ರೆ ಟೋಟಲ್ ಪಿಸಿ ನಮ್ಗೆ ಎಷ್ಟು ಬಂತು ಅಂದ್ರೆ 360,000 ರುಪೀಸ್ ಟೋಟಲ್ ಪಿಸಿ ಬಂತು. ಕರೆಕ್ಟಾ? ಸೊ ಅಲ್ಲಿಗೆ ಫಸ್ಟ್ ಸ್ಟೆಪ್ ಆಯ್ತು. ಸರ್, ಇನ್ನೂ ಒಂದು ಅಡ್ಜಸ್ಟ್ಮೆಂಟ್ ಇದೆ ಅಲ್ವಾ ಸರ್, ಅದ್ರ ಬಗ್ಗೆ ಏನು ಹೇಳಲೇ ಇಲ್ಲ ನೀವು. ಎ ಫರ್ದರ್ ಪೇಮೆಂಟ್ ಇನ್ ಕ್ಯಾಶ್ ಆಫ್ 110 ರುಪೀಸ್
ಫಾರ್ ಎವ್ರಿ ಡಿಬೆಂಚರ್ ಇನ್ ಆಶಾ ಲಿಮಿಟೆಡ್ ಅಂತ ಹೇಳ್ತಿದ್ದಾರೆ. ಇದನ್ನ ಯಾವುದೇ ಕಾರಣಕ್ಕೂ ಈ ಪ್ರಾಬ್ಲಮ್ ಅಲ್ಲೇ ಅಲ್ಲ, ಪ್ರತಿ ಒಂದು ಪ್ರಾಬ್ಲಮ್ ನಲ್ಲೂ ಕೂಡ ಅಬ್ಸಾರ್ಪ್ಷನ್ ಅಲ್ಲಾಗ್ಲಿ ಅಮಾಲ್ಗಮೇಷನ್ ಅಲ್ಲಾಗ್ಲಿ ಡಿಬೆಂಚರ್ಸ್ ಏನಾದ್ರೂ ಕ್ಯಾಶ್ ಕೊಡ್ತಾ ಇದೀವಿ, ಶೇರ್ಸ್ ಕೊಡ್ತಾ ಇದೀವಿ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಅದು ಪಿಸಿ ಕ್ಯಾಲ್ಕುಲೇಷನ್ ಅಲ್ಲಿ ಬರೋದಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ ಡಿಬೆಂಚರ್ಸ್ ಆರ್ ಔಟ್ ಸೈಡ್ ಲಯಬಿಲಿಟೀಸ್. ಡಿಬೆಂಚರ್ಸ್ ಯಾರು? ಔಟ್ ಸೈಡ್ ಲಯಬಿಲಿಟೀಸ್ ಅಂದ್ರೆ ನಾನು ಡಿಬೆಂಚರ್ಸ್ ನ ತಗೊಂಡೋಗಿ, ನಾನು ಅಂದ್ರೆ ಯಾರು? ಪರ್ಚೇಸಿಂಗ್ ಕಂಪನಿ, ವೆಂಡರ್ ಕಂಪನಿಯಲ್ಲಿ ಇರ್ತಕ್ಕಂತಹ ಡಿಬೆಂಚರ್ಸ್ ನ ತಗೊಂಡು ಹೋಗಿ ಅವ್ರಿಗೆ ನನ್ನ ದುಡ್ಡಲ್ಲಿ 550 rupees ಅಲ್ಲಿ ಕೊಟ್ಟು ಒಬ್ಬೊಬ್ಬ ಡಿಬೆಂಚರ್ ಹೋಲ್ಡರ್ಗೆ ನಾನು ಡಿಬೆಂಚರ್ಸ್ ನಾನು ವಾಪಸ್ ಮಾಡ್ತಾ ಇದ್ದೀನಿ. ನಾನು ತಗೊಂಡು ಹೋದ್ಮೇಲೆ, ಸೆಲ್ಲಿಂಗ್ ಕಂಪನಿಯಿಂದ ತಗೊಂಡು ಹೋದ್ಮೇಲೆ ನಾನು ಪೇಮೆಂಟ್ ಮಾಡ್ತಾ ಇದ್ದೀನಿ. ಸೊ ಅಲ್ಲಿಗೆ ಡಿಬೆಂಚರ್ಸ್ ಕೂಡ ಪರ್ಚೇಸಿಂಗ್ ಕಂಪನಿ ತಗೊಂಡು ಹೋಗ್ತಾ ಇದೆ. ದೇ ಆರ್ ಟೇಕಿಂಗ್ ಓವರ್ ಇವನ್ ಡಿಬೆಂಚರ್ಸ್ ಆಲ್ಸೋ. ಕ್ಲಿಯರಾ? ಓಕೆ, ಈಗ ನಮ್ಗೆ ಫಸ್ಟ್ ಸ್ಟೆಪ್ ಕ್ಯಾಲ್ಕುಲೇಷನ್ ಆಫ್ ಪಿ ಸಿ ಬಂತು. ಈಗ ಡಿಸ್ಚಾರ್ಜ್ ಆಫ್ ಪಿ ಸಿ ಮಾಡಬೇಕು. ನೋಡಿ, ನೆಟ್ ಪೇಮೆಂಟ್ ಮೆಥಡ್ ಬಂದಾಗ ನಿಮಗೆ ಡಿಸ್ಚಾರ್ಜ್ ಆಫ್ ಪಿ ಸಿ ಅವಶ್ಯಕತೆ ಬರೋದಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಆಲ್ರೆಡಿ ಕ್ಯಾಶ್ ಅಲ್ಲಿ ಹೌ ಮಚ್ ದೇ ಆರ್ ಪೇಯಿಂಗ್ ಅಂಡ್ ಶೇರ್ ಕ್ಯಾಪಿಟಲ್ ಹೌ ಮಚ್ ದೇ ಆರ್ ಪೇಯಿಂಗ್ ಅನ್ನೋದನ್ನ ಕ್ಲಿಯರ್ ಆಗಿ ಪ್ರಾಬ್ಲಮ್ ನಲ್ಲೇ ಕೊಟ್ಟಿರೋದ್ರಿಂದ ನಮಗೆ ಡಿಸ್ಚಾರ್ಜ್ ಆಫ್ ಪಿ ಸಿ ಅನ್ನೋದು ಬರೋದಿಲ್ಲ. ಈಗ ನೆಕ್ಸ್ಟ್ ಸ್ಟೆಪ್ ಏನಪ್ಪಾ ಅಂದ್ರೆ, ಲೆಡ್ಜರ್ಸ್ ಇನ್ ದ ಬುಕ್ಸ್ ಆಫ್ ವೆಂಡರ್ ಕಂಪನಿ ಅಂತ ಹೇಳ್ತಾರೆ. ಸರ್, ಲೆಡ್ಜರ್ಸ್ ಹೆಂಗ್ ಸರ್ ಮಾಡೋದು? ಯಾರ ಬುಕ್ಸ್ ಅಲ್ಲಿ ಮಾಡೋದು? ವೆಂಡರ್ ಕಂಪನಿ ಅಂದ್ರೆ ಸೆಲ್ಲಿಂಗ್ ಕಂಪನಿ ಮಾಡಬೇಕು. ಸೆಲ್ಲಿಂಗ್ ಕಂಪನಿ ಕೆಲಸ ಏನಪ್ಪಾ ಅಂದ್ರೆ, ಅವ್ರ ಎಲ್ಲಾ ಅಸೆಟ್ಸ್ ನ, ಓಕೆನಾ, ಅವ್ರ ಎಲ್ಲಾ ಲಯಬಿಲಿಟೀಸ್ ನ ಯಾರಿಗೆ ಕೊಟ್ಬಿಡ್ಬೇಕು? ಪರ್ಚೇಸಿಂಗ್ ಕಂಪನಿ ಟ್ರಾನ್ಸ್ಫರ್ ಮಾಡಬೇಕು. ಯಾವ್ಯಾವ ಅಸೆಟ್ಸ್? ಇಲ್ಲಿ ಬಿಸ್ನೆಸ್ ಆಫ್ ಆಶಾ ಲಿಮಿಟೆಡ್ ಅಂತ ಹೇಳ್ತಾರೆ. ಅಂದ್ರೆ ಎಲ್ಲಾ ಅಸೆಟ್ಸ್ನು ಟ್ರಾನ್ಸ್ಫರ್ ಮಾಡ್ತಾ ಇದ್ರೆ, ಎಲ್ಲಾ ಲಯಬಿಲಿಟೀಸ್ನು ಟ್ರಾನ್ಸ್ಫರ್ ಮಾಡ್ತಾ ಇದ್ರೆ, ಇಲ್ಲಿ ಲಯಬಿಲಿಟೀಸ್ ಅಂತ ಹೇಳಿದ್ರೆ ಏನೇನ್ ಬರುತ್ತೆ? ಈಗ ಅದಕ್ಕೆ ನಾನು ಪ್ರಿಪೇರ್ ಮಾಡ್ತಾ ಮಾಡ್ತಾ ಲೆಡ್ಜರ್ ಅಕೌಂಟ್ಸ್ ನ ನಿಮ್ಗೆ ಹೇಳ್ಕೊಡ್ತೀನಿ. ಈಗ ಲೆಡ್ಜರ್ಸ್ ಇನ್ ದ ಬುಕ್ಸ್ ಆಫ್ ಆಶಾ ಲಿಮಿಟೆಡ್. ಆಶಾ ಲಿಮಿಟೆಡ್ ಅಲ್ಲಿ ಏನೇನ್ ಲೆಡ್ಜರ್ಸ್ ಅಕೌಂಟ್ ಪ್ರಿಪೇರ್ ಮಾಡಬೇಕು ಅಂದ್ರೆ, ಮೊದಲನೆಯದು ರಿಯಲೈಸೇಷನ್ ಅಕೌಂಟ್ ಅನ್ನ ಪ್ರಿಪೇರ್ ಮಾಡಬೇಕು. ನೋಡಿ, ರಿಯಲೈಸೇಷನ್ ಅಕೌಂಟ್ ನ ಪ್ರಿಪೇರ್ ಮಾಡಬೇಕಾದ್ರೆ ನಮಗೆ ಡೆಬಿಟ್ ಕ್ರೆಡಿಟ್ ಬರುತ್ತೆ. ಫಸ್ಟ್ ಏನ್ ಮಾಡ್ತೀವಿ ಅಂತ ಹೇಳಿದ್ರೆ, ಇದು ಯಾವಾಗ್ಲೂ ಜ್ಞಾಪಕ ಇಟ್ಕೊಳ್ಬೇಕು, ರಿಯಲೈಸೇಷನ್ ಅಕೌಂಟ್ ಮಾಡಬೇಕಾದ್ರೆ ಪರ್ಚೇಸಿಂಗ್ ಕಂಪನಿ ಏನಾದ್ರು ಎಲ್ಲಾ ಅಸೆಟ್ಸ್ನು ತಗೊಂಡು ಹೋಗ್ತಾ ಇದೆ ಅಂತ ಹೇಳಿದ್ರೆ, ಬ್ಯಾಲೆನ್ಸ್ ಶೀಟ್ ಅಲ್ಲಿ ಅಸೆಟ್ ಸೈಡ್ ಅಲ್ಲಿ ಯಾವ್ಯಾವ ಅಸೆಟ್ಸ್ ಇದೆ ಅವನ್ನೆಲ್ಲ ಡೆಬಿಟ್ ಸೈಡ್ ಅಲ್ಲಿ ಬರೀಬೇಕು. ಯಾವ್ಯಾವ ಅಸೆಟ್ಸ್ ಇದೆ ಅಂದ್ರೆ, ಬಿಲ್ಡಿಂಗ್ ಇದೆ 75,000, ಪ್ಲಾಂಟ್ ಅಂಡ್ ಮಷಿನರಿ ಅಥವಾ ಮಷಿನರಿ ಇದೆ 1,50,000, ಸ್ಟಾಕ್ ಇದೆ 90,000, ಡೆಟಾರ್ಸ್ 80,000, ಬ್ಯಾಂಕ್ 35,000. ಇಷ್ಟು ಅಸೆಟ್ಸ್ ತಗೊಂಡು ಹೋಗ್ತಾರೆ, ಕರೆಕ್ಟಾ? ಯಾಕೆಂದ್ರೆ ಅವನ್ ಫಸ್ಟ್ ಪ್ಯಾರಾಗ್ರಾಫ್ ಅಲ್ಲಿ ಹೇಳಿದಾನೆ, ದ ಬಿಸ್ನೆಸ್ ಆಫ್ ದ ಆಶಾ ಲಿಮಿಟೆಡ್ ವಾಸ್ ಪರ್ಚೇಸ್ಡ್ ಬೈ ಉಷಾ ಲಿಮಿಟೆಡ್ ಅಂತ ಹೇಳ್ತಾರೆ. ಅಂದ್ರೆ ಬಿಸ್ನೆಸ್ ಅಂದ್ರೆ ಏನು? ಎಲ್ಲಾ ಅಸೆಟ್ಸ್ನು ಎಲ್ಲಾ ಲಯಬಿಲಿಟೀಸ್ ನು ತಗೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಿ. ಹಾಗಾದ್ರೆ ಲಯಬಿಲಿಟೀಸ್ ಯಾವ್ದಾವ್ ತಗೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ, ಫಸ್ಟ್ ಡಿಬೆಂಚರ್ಸ್ ತಗೊಂಡು ಹೋಗ್ತಾ ಇದ್ರೆ, ಡಿಬೆಂಚರ್ಸ್ ನಾವು ಪಬ್ಲಿಕ್ ಇಂದ ದುಡ್ಡು ತಗೊಂಡಿರ್ತೀವಿ 1,00,000 rupees ನ, ನಾವೇ ಕೊಡ್ತೀವಿ ಅಂತ ಹೇಳಿ ಪರ್ಚೇಸಿಂಗ್ ಕಂಪನಿ ಅದನ್ನ ತಗೊಂಡು ಹೋಗ್ತಾ ಇದೆ. ಹಾಗೆ ಕ್ರೆಡಿಟ್ ಆರ್ಸ್ ನ ತಗೊಂಡು ಹೋಗ್ತಾ ಇದ್ರೆ 30,000 rupees, ಹಾಗೆ ವರ್ಕ್ಮನ್ ಸೇವಿಂಗ್ಸ್ ಬ್ಯಾಂಕ್ ಅಕೌಂಟ್ ಅಂತ ಇದೆ, ಇದನ್ನು ತಗೊಂಡು ಹೋಗ್ತಾ ಇದ್ದಾರೆ. ಏನಿದು ಅಂತ ಹೇಳಿದ್ರೆ, ವರ್ಕರ್ಸ್ ಅವರು ಎವ್ರಿ ಮಂತ್ ಸ್ಯಾಲರಿಲಿ ಒಂದ್ ಸ್ಮಾಲ್ ಅಮೌಂಟ್ ಅಷ್ಟು ಕಂಪನಿನಲ್ಲಿ, ಯಾರ ಕಂಪನಿಲಿ ಅಂದ್ರೆ ಆಶಾ ಕಂಪನಿ ಸೆಲ್ಲಿಂಗ್ ಕಂಪನಿನಲ್ಲಿ ಅವರು ಒಂದಷ್ಟು ಅಮೌಂಟ್ ಅನ್ನ ಸೇವಿಂಗ್ ಮಾಡ್ತಾ ಇದ್ದಾರೆ, ಓಕೆನಾ, ಒಂದು ಅಕೌಂಟ್ ಓಪನ್ ಮಾಡಿ ಇವ್ರ ಹತ್ರನೆ ಅದನ್ನ ಆಶಾ ಕಂಪನಿ ಯಾರು ಕೊಡ್ಬೇಕು? ಆ ಕಂಪನಿ ವರ್ಕರ್ಸ್ ಕೊಡ್ಬೇಕು. ಈಗ ಪರ್ಚೇಸಿಂಗ್ ಕಂಪನಿ ಏನ್ ಹೇಳ್ತಾ ಇದೆ ಅಂದ್ರೆ, ನಾನೇ ಕೊಡ್ತೀನಿ ಅದನ್ನು ಅಂತ ಹೇಳ್ತಾ ಇದ್ದಾರೆ ವರ್ಕರ್ಸ್ಗೆ, ನಿಮ್ ವರ್ಕರ್ಸ್ಗೆ ನಾನೇ ದುಡ್ಡು ಕೊಟ್ಕೊಳ್ತೀನಿ, ಡೋಂಟ್ ವರಿ ಅಂತ ಹೇಳ್ತಾ ಇದ್ದಾರೆ. ಅದೇ ತರ ಕ್ರೆಡಿಟಾರ್ಸ್ಗೂ ನಾನೇ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಡಿಬೆಂಚರ್ಸ್ ನಾನೇ ಕೊಡ್ತೀನಿ ಅಂತಾನು ಹೇಳ್ತಾರೆ. ಓಕೆನಾ, ಇದ್ ಬಿಟ್ರೆ ಇನ್ನೇನಿಲ್ಲ ಸರ್. ಇನ್ನ ಬ್ಯಾಲೆನ್ಸ್ ಶೀಟ್ ಅಲ್ಲಿ ರಿಸರ್ವ್ ಬೇರೆ ಇದೆ, ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಬೇರೆ ಇದೆ, ಶೇರ್ಸ್ ಬೇರೆ ಇದೆ, ಏನ್ ಮಾಡೋದು ಸರ್ ಅಂತ ಹೇಳಿದ್ರೆ ನೋಡಿ, ರಿಸರ್ವ್ಸ್ ಅಂದ್ರೆ ಏನು, ಹಿಂದಿನ ವರ್ಷಗಳಲ್ಲಿ ಬಂದಿರೋ ಪ್ರಾಫಿಟ್ ಅಲ್ಲಿ ಸ್ವಲ್ಪ ಪೋರ್ಷನ್ ಪ್ರಾಫಿಟ್ ನ ಡೆವಲಪ್ಮೆಂಟ್ ಪರ್ಪಸ್ ಗೆ ಅಂತ ಅಥವಾ ಫ್ಯೂಚರ್ ಪರ್ಪಸ್ ಗೆ ಅಂತ ಎತ್ತಿಟ್ಟಿರ್ಬೇಕಂತ ಪ್ರಾಫಿಟ್ ಅದು. ಹೌದಾ, ಯಾವುದೇ ಪ್ರಾಫಿಟ್ ಆಗ್ಲಿ ಯಾವುದೇ ಲಾಸ್ ಆಗ್ಲಿ ಯಾರು ಕೊಡ್ತೀವಿ, ಶೇರ್ ಹೋಲ್ಡರ್ಸ್ ಕೊಡ್ತೀವಿ. ಯಾರಿಗೆ? ಶೇರ್ ಹೋಲ್ಡರ್ಸ್ ಕೊಡ್ತೀವಿ. ಶೇರ್ ಹೋಲ್ಡರ್ಸ್ ಗೆ ಕೊಡೋದ್ರಿಂದ ಅದು ಯಾವುದೇ ಕಾರಣಕ್ಕೂ ಔಟ್ ಸೈಡರ್ಸ್ ಕೊಡುವಂತದಲ್ಲ, ಅಂದ್ರೆ ಆಚೆ ಕಡೆ ತಗೊಂಡ್ಬಂದಿರ್ತಕ್ಕಂತ ಸಾಲ ಇಲ್ಲಲ್ಲ, ಅದು ಶೇರ್ ಹೋಲ್ಡರ್ಸ್ ಗೆ, ನಮ್ಮ ಕಂಪನಿಯಲ್ಲಿ ಇರ್ತಕ್ಕಂತ ಶೇರ್ ಹೋಲ್ಡರ್ಸ್ ಗೆ ಕೊಡ್ತಕ್ಕಂಥದ್ದು ಆಗಿರೋದ್ರಿಂದ ಯಾವುದೇ ಕಾರಣಕ್ಕೂ ರಿಸರ್ವ್ ಆಗ್ಲಿ ಪ್ರಾಫಿಟ್ ಅಂಡ್ ಲಾಸ್ ಕ್ರೆಡಿಟ್ ಸೈಡ್ ಅಲ್ಲಿ ಅಂದ್ರೆ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಲಯಬಿಲಿಟಿ ಸೈಡ್ ಅಲ್ಲಿ ಇದ್ರೆ ಅದು ಕೂಡ ಲಾಭ ಪ್ರಾಫಿಟ್ ಆಗಿರೋದ್ರಿಂದ ಅವೆರಡೂ ಕೂಡ ಯಾರಿಗೆ ಹೋಗುತ್ತೆ, ಈಕ್ವಿಟಿ ಶೇರ್ ಹೋಲ್ಡರ್ಸ್ ಗೆ ಹೋಗುತ್ತೆ. ಅದಕ್ಕೆ ನಾನು ಇಲ್ಲಿ ತಗೊಂಡಿಲ್ಲ. ಈಗ ಆಶಾ ಕಂಪನಿ ಬೆಲೆ ಅಸೆಟ್ಸ್ ಇಷ್ಟು, ಆಶಾ ಕಂಪನಿ ಲಯಬಿಲಿಟೀಸ್ ಇಷ್ಟು. ಈಗ ಆಶಾ ಕಂಪನಿಯಲ್ಲಿ ಇರ್ತಕ್ಕಂತ ಟೋಟಲ್ ಅಸೆಟ್ಸ್ 4,30,000 ರುಪೀಸ್ ಇದೆ. ಇಲ್ಲಿ 1,40,000 ರುಪೀಸ್ ಲಯಬಿಲಿಟಿ ಇದೆ. ಅಸೆಟ್ಸ್ ಮೈನಸ್ ಲಯಬಿಲಿಟಿ ಎಷ್ಟು ಬರುತ್ತೋ ಅಷ್ಟು ಆಕ್ಚುಯಲ್ ಆಗಿ ಪರ್ಚೇಸಿಂಗ್ ಕಂಪನಿ ಕೊಡಬೇಕು ಪರ್ಚೇಸ್ ಕನ್ಸಿಡರೇಷನ್ ಆಗಿ. ಆದ್ರೆ ಪರ್ಚೇಸ್ ಕನ್ಸಿಡರೇಷನ್ ಎಷ್ಟು ಕೊಡ್ತಾ ಇದೆ, 3,60,000 ರುಪೀಸ್ ಕೊಡ್ತಾ ಇದೆ. ಹಾಗಾದ್ರೆ ಇಲ್ಲಿ ಆಶಾ ಲಿಮಿಟೆಡ್ ಅಕೌಂಟ್ ಪಿಸಿ ಡ್ಯೂ ಅಂದ್ರೆ ಪರ್ಚೇಸ್ ಕನ್ಸಿಡರೇಷನ್ ಇಷ್ಟು ಅಮೌಂಟ್ ಕೊಡಬೇಕು ಅಂತ ಹೇಳ್ತಾರೆ. ಹೌದಾ, ಇಷ್ಟು ಅಮೌಂಟ್ ಕೊಡಬೇಕು. ಈಗ ಕೊಡೋಣ ಇಲ್ಲ ಅಂತ ಹೇಳ್ತಾರಲ್ಲ, ಈಗ ನೋಡಿ ಒಂದು ಸ್ಮಾಲ್ ಪಾಯಿಂಟ್ ಹೇಳ್ಕೊಡ್ತೀನಿ. ಟೋಟಲ್ ನಮ್ಮ ಹತ್ರ 4,30,000 ರುಪೀಸ್ ಅಷ್ಟು ಅಸೆಟ್ಸ್ ಇದೆ. ಯಾರ ಹತ್ರ? ಆಶಾ ಕಂಪನಿಲಿ ಇದೆ. ಅದು ಕರೆಕ್ಟಾ? ಇದರಲ್ಲಿ 1,40,000 ಲಯಬಿಲಿಟಿ ಕೂಡ ನಾವು ಕೊಡ್ತಾ ಇದೀವಿ. ಅಲ್ಲಿಗೆ ಉಷಾ ಕಂಪನಿ ನಮಗೆ ಎಷ್ಟು ಕೊಡಬೇಕಪ್ಪ ಅಂದ್ರೆ 2,90,000 ರುಪೀಸ್ ಮಾತ್ರ ಕೊಡಬೇಕು. ಕರೆಕ್ಟಾ? ಆದ್ರೆ ಎಷ್ಟು ಕೊಡ್ತಾ ಇದೆ ಪಿಸಿ ನಲ್ಲಿ? 3,60,000. ಜಾಸ್ತಿ ಕೊಡ್ತಾ ಇದೆ ತಾನೆ? ಜಾಸ್ತಿ ಕೊಡ್ತಾ ಇದೆ. ಯಾರು? ಆಶಾ ಕಂಪನಿಗೆ ಉಷಾ ಕಂಪನಿ ಜಾಸ್ತಿ ಕೊಡ್ತಾ ಇದೆ. ಹಾಗಾದ್ರೆ ಆಶಾ ಕಂಪನಿಗೆ ಏನಾಯ್ತು? ಪ್ರಾಫಿಟ್ ಆಯ್ತು. ಅದಕ್ಕೆ ನಾವು ಇದನ್ನ ಟೋಟಲ್ ಮಾಡಿದ್ರೆ 4 × 1 = 4 + 5 lakhs ಆಯ್ತು. ಈಗ 5 lakhs ಅಲ್ಲಿ 4,30,000 ಹೋದ್ರೆ 70,000 ರುಪೀಸ್ ಪ್ರಾಫಿಟ್ ಆಯ್ತು. ಕರೆಕ್ಟಾ? ಯಾವುದೇ ಪ್ರಾಫಿಟ್ ಬಂದ್ರಿ, ಯಾವುದೇ ಲಾಸ್ ಆಗಲಿ, ಎನಿ ಪ್ರಾಫಿಟ್ ಆರ್ ಎನಿ ಲಾಸ್ ಶುಡ್ ಬಿ ಗಿವನ್ ಟು ಹೋಮ್? ಈಕ್ವಿಟಿ ಶೇರ್ ಹೋಲ್ಡರ್ಸ್. ಯಾರಿಗೆ ಕೊಡಬೇಕು? ಈಕ್ವಿಟಿ ಶೇರ್ ಹೋಲ್ಡರ್ಸ್ ಗೆ ಕೊಡಬೇಕು. ಅದಕ್ಕೆ ನಾನು ಇದನ್ನ ಬ್ಯಾಲೆನ್ಸಿಂಗ್ ಫಿಗರ್ ಪ್ರಾಫಿಟ್ ಅಂತ ಅನ್ಕೋತೀನಿ. ಯಾಕೆಂದ್ರೆ ನಾವು ಅಸೆಟ್ಸ್ ಲಯಬಿಲಿಟೀಸ್ ನ ಮೈನಸ್ ಮಾಡಿದ್ರೆ ಆಕ್ಚುಯಲ್ ಆಗಿ ಉಷಾ ಕಂಪನಿ 2,90,000 ಮಾತ್ರ ಕೊಡಬೇಕು. ಆದ್ರೆ ಎಷ್ಟು ಕೊಡ್ತಾ ಇದೆ? 3,60,000 ಕೊಡ್ತಾ ಇದೆ. ಹಾಗಾದ್ರೆ ಜಾಸ್ತಿ ಕೊಡ್ತಾ ಇದೆ ಆಶಾ, ಆಶಾಗೆ ಉಷಾ ಜಾಸ್ತಿ ಕೊಡ್ತಾ ಇದೆ ಆಶಾಗೆ. ಅದಕ್ಕೆ ಲಾಭ ಬಂದಿದೆ, ಪ್ರಾಫಿಟ್ ಬಂದಿದೆ. ಎನಿ ಪ್ರಾಫಿಟ್, ಯಾವುದೇ ಪ್ರಾಫಿಟ್ ಆಗ್ಲಿ ಲಾಸ್ ಆಗ್ಲಿ ಯಾರಿಗೆ ಕೊಡ್ತೀವಿ? ಈಕ್ವಿಟಿ ಶೇರ್ ಹೋಲ್ಡರ್ಸ್ ಆಶಾ ಕಂಪನಿಗೆ ಕೊಡ್ತೀವಿ. ಇದು ಎರಡನೇ ಸ್ಟೆಪ್ ನಲ್ಲಿ, ಸ್ಟೆಪ್ ನಂಬರ್ 2 ನಲ್ಲಿ ನಾವು ಮಾಡಬೇಕಾಗಿರ್ತಕ್ಕಂಥ ಲೆಡ್ಜರ್ ಅಕೌಂಟ್ ನಂಬರ್ ಎ. ಈಗ ಲೆಡ್ಜರ್ ನಂಬರ್ 2 ಯಾವ್ದು ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಓಕೆನಾ? ಈಗ ಇದನ್ನ ಅಳಿಸ್ಬಿಡ್ತೀನಿ, ಸೊ ದಟ್ ನಿಮ್ಗೆ ಈಸಿಯಾಗಿ ಅರ್ಥ ಆಗುತ್ತೆ. ಈಗ ಲೆಡ್ಜರ್ ನೆಕ್ಸ್ಟ್ ಯಾವ್ದಪ್ಪ ಅಂದ್ರೆ ಈಕ್ವಿಟಿ ಶೇರ್ ಹೋಲ್ಡರ್ಸ್ ಅಕೌಂಟ್ ಮಾಡ. ಕ್ರೆಡಿಟ್, ಡೆಬಿಟ್, ಈಗ ಈಕ್ವಿಟಿ ಶೇರ್ ಹೋಲ್ಡರ್ಸ್ ಅಕೌಂಟ್ ಅಲ್ಲಿ ನೋಡಿ, ಆಶಾ ಕಂಪನಿಯಲ್ಲಿ 1,000 ಶೇರ್ಸ್ ಆಫ್ ರುಪೀಸ್ 200 ಈಚ್ ಇದ್ದಾರೆ, 2,00,000 ರುಪೀಸ್ ಕೊಡ್ಬೇಕು. ಅದಕ್ಕೆ ನಾನು ಬೈ ಈಕ್ವಿಟಿ ಶೇರ್ ಕ್ಯಾಪಿಟಲ್ ಅಕೌಂಟ್ 2,00,000 ರುಪೀಸ್ ಕೊಡಬೇಕು. ಹಾಗೆ ಅವ್ರಿಗೆ ಸಂಬಂಧಪಟ್ಟಿರ್ತಕ್ಕಂತ ರಿಸರ್ವ್ ಏನ್ ಎತ್ತಿಟ್ಟಿದ್ವಿ, ಹೋದ ವರ್ಷದ್ದು ಅದು ಹೋದ ವರ್ಷದ್ದು ರಿಸರ್ವ್ ಪ್ರಾಫಿಟ್ ರೂಪದಲ್ಲಿ, ಅದು ಕೂಡ ಯಾರಿಗೆ ಹೋಗ್ಬೇಕು? ಈಕ್ವಿಟಿ ಶೇರ್ ಹೋಲ್ಡರ್ಸ್ ಗೆ ಹೋಗ್ಬೇಕು. ಹಾಗೆ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅಂತ ಬ್ಯಾಲೆನ್ಸ್ ಶೀಟ್ ಅಲ್ಲಿ 25,000 ರುಪೀಸ್ ಲಯಬಿಲಿಟಿ ಸೈಡ್ ಅಲ್ಲಿದೆ ಪ್ರಾಫಿಟ್, ಅದು ಕೂಡ ಈಕ್ವಿಟಿ ಶೇರ್ ಹೋಲ್ಡರ್ಸ್ ಗೆ ಹೋಗ್ಬೇಕು. ಕರೆಕ್ಟಾ? ಅದೇ ತರ ರಿಯಲೈಸೇಷನ್ ಅಕೌಂಟ್ ನಾವು ಅಸೆಟ್ಸ್ ನ ಲಯಬಿಲಿಟೀಸ್ ನ ಕೊಟ್ಟಿರೋದ್ರಿಂದ, ಉಷಾ ಕಂಪನಿಗೆ ಮಾರಿರೋದ್ರಿಂದ
ನಮಗೆ ಎಷ್ಟು ಪ್ರಾಫಿಟ್ ಬಂದಿದೆ, 70,000 ರುಪೀಸ್ ಪ್ರಾಫಿಟ್ ಬಂದಿದೆ. ಸೊ ಅದನ್ನು ಕೂಡ ಇಲ್ಲ ಹಾಕಬೇಕು ಅಂದ್ರೆ ರಿಯಲೈಸೇಷನ್ ಅಕೌಂಟ್ ಪ್ರಾಫಿಟ್ 70,000 ರುಪೀಸ್ ಬಂದಿದೆ. ಹಾಗಾದ್ರೆ ನೀವು ಅಬ್ಸರ್ವ್ ಮಾಡಿದ್ರೆ ಟೋಟಲ್ ಈಕ್ವಿಟಿ ಶೇರ್ ಹೋಲ್ಡರ್ಸ್ ಅಕೌಂಟ್ಗೆ ನಾವು ಎಷ್ಟು ಪೇಮೆಂಟ್ ಮಾಡಬೇಕು ಅಂತ ಹೇಳಿದ್ರೆ 3,60,000 ರುಪೀಸ್ ಕೊಡಬೇಕು. ಯಾರಿಗೆ? ಈಕ್ವಿಟಿ ಶೇರ್ ಹೋಲ್ಡರ್ಸ್ಗೆ. ನೋಡಿ, ಅಸೆಟ್ಸ್ ಲಯಬಿಲಿಟೀಸ್ ಎಲ್ಲ ಸೇಲ್ ಮಾಡಿದೀವಿ ಹುಷಾಗಿ, ಇನ್ನ ಬಾಕಿ ಉಳಿದಿರೋದು ಯಾರು ಅಂದ್ರೆ ಶೇರ್ ಹೋಲ್ಡರ್ಸ್ ಕೊಡಬೇಕು. ಯಾಕಂದ್ರೆ ಡಿಬೆಂಚರ್ಸ್ ತಗೊಂಡೋಗ್ತಾ ಇದ್ರೆ, ಕ್ರೆಡಿಟ್ ಆಸ್ ತಗೊಂಡೋಗ್ತಾ ಇದ್ರೆ, ವರ್ಕರ್ಸ್ ಸೇವಿಂಗ್ಸ್ ಬ್ಯಾಂಕ್ ಅಕೌಂಟ್ ಅವ್ರು ಏನಿದೆ ಅವ್ರ ವರ್ಕರ್ಸ್ ಅವರೇ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇನ್ ಯಾರು ಕೊಡ್ಬೇಕು? ನಾವು ಶೇರ್ ಹೋಲ್ಡರ್ಸ್ ಕೊಡ್ಬೇಕು. ಶೇರ್ ಹೋಲ್ಡರ್ಸ್ಗೆ 2 lakh ರುಪೀಸ್ ಅವ್ರ ಕ್ಯಾಪಿಟಲ್ ಕೊಡ್ಬೇಕು, ರಿಸರ್ವ್ಸ್ ಮತ್ತೆ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಇಸ್ಕೊಡ್ಬೇಕು. ಮಾರಿರೋದ್ರಿಂದ ಉಷಾ ಕಂಪನಿಗೆ, ಆಶಾ ಕಂಪನಿ ಬಿಸ್ನೆಸ್ ಮಾರಿರೋದ್ರಿಂದ ಲಾಭ 70,000 ಬಂದಿದೆ, ಅದನ್ನು ಶೇರ್ ಹೋಲ್ಡರ್ಸ್ಗೆ ಕೊಡ್ಬೇಕು. ಇಷ್ಟು ಕೊಟ್ಬಿಟ್ಟಿದ್ವಿ. ಟೋಟಲ್ ಎಷ್ಟು ಕೊಡ್ಬೇಕು? 3,60,000 ಕೊಡ್ಬೇಕು. ಈ 3,60,000 ಆಶಾ ಕಂಪನಿಗೆ ಉಷಾ ಕಂಪನಿ ಕ್ಯಾಶ್ ಎಷ್ಟು ಕೊಡ್ತಾ ಇದೆ ನೋಡಿ ನೀವೇ. ಕ್ಯಾಶ್ ಎಷ್ಟು ಕೊಡ್ತಾ ಇದೆ ಅಂದ್ರೆ 40,000 ರುಪೀಸ್ ಕ್ಯಾಶ್ ಕೊಡ್ತಾ ಇದೆ. ಉಳಿದಿದ್ದನ್ನ ಏನ್ ಕೊಡ್ತಾ ಇದಾರೆ? ಈಕ್ವಿಟಿ ಶೇರ್ ಕ್ಯಾಪಿಟಲ್ ಆಫ್ ಉಷಾ ಲಿಮಿಟೆಡ್ ಕೊಡ್ತಾ ಇದಾರೆ. ಇಲ್ಲಿ ಆಶಾ ಅಲ್ಲ ಇದು, ಇದು ಸಾರಿ ಉಷಾ ಇದು ಪರ್ಚೇಸಿಂಗ್ ಕಂಪನಿ. ಓಕೆನಾ? ಉಷಾ ಲಿಮಿಟೆಡ್ ಟೋಟಲ್ ಎಷ್ಟು ಕೊಡ್ತಾ ಇದಾರೆ? 3,20,000 ರುಪೀಸ್ ಶೇರ್ ಕ್ಯಾಪಿಟಲ್ ಕೊಡ್ತಾ ಇದಾರೆ. ಅಲ್ಲಿಗೆ 40+3,60,000 ಆಯ್ತು, ಕರೆಕ್ಟಾ? 40,000+3,20,000 ಆಯ್ತು. ಅಲ್ಲಿಗೆ ನೋಡ್ರಪ್ಪ, ನಿಮಗೆ ಶೇರ್ ಹೋಲ್ಡರ್ಸ್ಗೆ 3,60,000 ಕೊಡಬೇಕು, ತಗೊಳ್ಳಿ. ಪರ್ಚೇಸಿಂಗ್ ಕಂಪನಿ ಯಾರು? ಉಷಾ ಕಂಪನಿ ಶೇರ್ ಕ್ಯಾಪಿಟಲ್ ಅಲ್ಲಿ 3,20,000 ರುಪೀಸ್ ಕೊಡ್ತಾ ಇದೆ, ಕ್ಯಾಶ್ ಅಲ್ಲಿ 40,000 ರುಪೀಸ್ ಕೊಡ್ತಾ ಇದೆ, ತಗೊಂಡು ಮನೆಗೆ ಹೋಗಿ ಅಂತ ಹೇಳಿ ಕ್ಲೋಸ್ ಮಾಡಿ. ಇದು ಆಕ್ಚುಯಲ್ ಆಗಿ ಉಷಾ ಕಂಪನಿಯಲ್ಲಿ ಈಕ್ವಿಟಿ ಶೇರ್ ಹೋಲ್ಡರ್ಸ್ಗೆ ಫೈನಲ್ ಸೆಟಲ್ಮೆಂಟ್ ಆಗುತ್ತೆ. ಇದಾದ ನಂತರ ನಾವು ಉಷಾ ಕಂಪನಿ ಇದೊಂದು ಅಕೌಂಟ್ ಮಾಡ್ತೀವಿ, ಉಷಾ ಲಿಮಿಟೆಡ್ ಅಕೌಂಟ್. ಇದನ್ನ ನಾವು ಪರ್ಚೇಸಿಂಗ್ ಕಂಪನಿ ಅಕೌಂಟ್ ಅಂತಾನು ಕರಿತೀವಿ, ಪರ್ಚೇಸಿಂಗ್ ಕಂಪನಿ ಅಕೌಂಟ್ ಅಂತಾನು ಕರಿತೀವಿ. ಇಲ್ಲಿ ಹೆಂಗ್ ಮಾಡೋದು ಇದನ್ನ ಅಂತ ಹೇಳ್ಬೋದು. ಇದನ್ನ ಮಾಡೋದು ತುಂಬಾ ಸುಲಭ. ಓಕೆನಾ? ನೋಡಿ, ಇಲ್ಲಿ ಉಷಾ ಕಂಪನಿ ಟೋಟಲ್ ಪಿಸಿ ಎಷ್ಟು ಕೊಡಬೇಕು? 3,60,000 ಕೊಡಬೇಕು. ರಿಯಲೈಸೇಷನ್ ಅಕೌಂಟ್ ಅಲ್ಲಿ ಉಷಾ ಲಿಮಿಟೆಡ್ ಕ್ರೆಡಿಟ್ ಸೈಡ್ ಅಲ್ಲಿ ಇದೆ, ಇಲ್ಲಿ ಡೆಬಿಟ್ ಸೈಡ್ ಅಲ್ಲಿ ಟು ರಿಯಲೈಸೇಷನ್ ಅಕೌಂಟ್ ಎಷ್ಟಿದೆ ಟೋಟಲ್? 3,60,000 ರುಪೀಸ್ ಕೊಡ್ಬೇಕು, ಕರೆಕ್ಟಾ? ನಮಗೆ ಬರಬೇಕು 3,60,000 ರುಪೀಸ್ ಬರಬೇಕು. ಈಗ ಉಷಾ ಕಂಪನಿಯಿಂದ ಕ್ಯಾಶ್ ನಮ್ಗೆ ಎಷ್ಟು ಬರ್ತಾ ಇದೆ ಅಂದ್ರೆ 40,000 ಬರ್ತಾ ಇದೆ. ಹಾಗೆ ಈಕ್ವಿಟಿ ಶೇರ್ ಕ್ಯಾಪಿಟಲ್ ಎಷ್ಟು ಬರ್ತಾ ಇದೆ? 3,20,000 ರುಪೀಸ್ ಬರ್ತಾ ಇದೆ. ಅಲ್ಲಿಗೆ ಅಕೌಂಟ್ ಏನಾಯ್ತು? 3,60,000 ಅಕೌಂಟ್ ಏನಾಯ್ತು? ಕ್ಲೋಸ್ ಆಯ್ತು. ಸೊ ದಿಸ್ ಈಸ್ ವಾಟ್ ಲೆಡ್ಜರ್ ಅಕೌಂಟ್ಸ್ ಇನ್ ದ ಬುಕ್ಸ್ ಆಫ್ ಆಶಾ ಲಿಮಿಟೆಡ್. ಫಸ್ಟ್ ರಿಯಲೈಸೇಷನ್ ಅಕೌಂಟ್ ಮಾಡಬೇಕು, ಆಮೇಲೆ ಈಕ್ವಿಟಿ ಶೇರ್ ಹೋಲ್ಡರ್ಸ್ ಅಕೌಂಟ್ ಮಾಡಬೇಕು, ಆಮೇಲೆ ಪರ್ಚೇಸಿಂಗ್ ಕಂಪನಿ ಅಥವಾ ಇಲ್ಲಿ ಪರ್ಚೇಸಿಂಗ್ ಕಂಪನಿ ಯಾರೋ ಉಷಾ ಲಿಮಿಟೆಡ್ ಅಕೌಂಟ್ ನ ಪ್ರಿಪೇರ್ ಮಾಡಬೇಕು. ಕ್ಲಿಯರ್? ಸೊ ಇಲ್ಲಿ ತುಂಬಾ ಇಂಪಾರ್ಟೆಂಟ್ ರಿಯಲೈಸೇಷನ್ ಅಕೌಂಟ್ ಮತ್ತೆ ಈಕ್ವಿಟಿ ಶೇರ್ ಹೋಲ್ಡರ್ಸ್ ಅಕೌಂಟ್. ಅಲ್ಲಿಗೆ ಸ್ಟೆಪ್ ನಂಬರ್ 1, ಸ್ಟೆಪ್ ನಂಬರ್ 2 ಆಯ್ತು. ಈಗ ಸ್ಟೆಪ್ ನಂಬರ್ 3 ಮಾಡೋಣ. ಸ್ಟೆಪ್ ನಂಬರ್ 3 ನಲ್ಲಿ ಜರ್ನಲ್ ಎಂಟ್ರೀಸ್ ಇನ್ ದ ಬುಕ್ಸ್ ಆಫ್ ಉಷಾ ಲಿಮಿಟೆಡ್. ಉಷಾ ಯಾರು ಅಂದ್ರೆ ಪರ್ಚೇಸಿಂಗ್ ಕಂಪನಿ ಆಯ್ತು, ಕರೆಕ್ಟಾ? ಈಗ ಇದರಲ್ಲಿ ಫಸ್ಟ್ ಜರ್ನಲ್ ಎಂಟ್ರಿ ಬಿಸ್ನೆಸ್ ಪರ್ಚೇಸ್ ಅಕೌಂಟ್ ಡೆಬಿಟ್, ಇದು ಆಲ್ರೆಡಿ ಮಾಡಿದೀವಿ 6 marks ಅಲ್ಲಿ. ಬಿಸ್ನೆಸ್ ಪರ್ಚೇಸ್ ಅಕೌಂಟ್ ಡೆಬಿಟ್ ಟೋಟಲ್ ಪಿಸಿ ಎಷ್ಟು ಕೊಡಬೇಕು? 3,60,000. ಟು ಲಿಕ್ವಿಡೇಟರ್ ಆಫ್ ಪರ್ಚೇಸಿಂಗ್ ಕಂಪನಿ ಯಾರು ಕೊಡಬೇಕು? ಲಿಕ್ವಿಡೇಟರ್ ಆಫ್ ಆಶಾ ಕೊಡಬೇಕು. ಎಷ್ಟು ಕೊಡಬೇಕು? 3,60,000 ರುಪೀಸ್ ಕೊಡಬೇಕು, ಕರೆಕ್ಟಾ? ಇದಕ್ಕೆ ಬೀಯಿಂಗ್ ಪಿಸಿ ಡ್ಯೂ ಅಂತ ಬರೀವಿ. ಇಲ್ಲೇನ್ ಬರ್ತಿದ್ರೆ ಅದೇ ತರ
beam is in view. Second, let generalize P. Total assets taken over account debit. ನೋಡಿ ಟೋಟಲ್ ಅಸೆಟ್ಸ್ ಟೇಕನ್ ಓವರ್ ಎಷ್ಟು ಬ್ಯಾಲೆನ್ಸ್ ಶೀಟ್ ಅಲ್ಲಿ ಇರ್ತಕ್ಕಂತ ಎಲ್ಲ ಅಸೆಟ್ಸ್ ತಗೊಂಡೋಗ್ತಾರೆ ಎಷ್ಟದು 4,30,000 ರೂಪೀಸ್ ತಗೊಂಡೋಗ್ತಾರೆ ಕರೆಕ್ಟಾ ಎಷ್ಟು ಅಸೆಟ್ಸ್ ತಗೊಂಡೋಗ್ತಾ ಇದ್ರೆ ಉಷಾ ಕಂಪನಿ ಅದನ್ನ ಹಾಗೆ ಯಾವ್ಯಾವ ಲಯಬಿಲಿಟಿನ ತಗೊಂಡೋಗ್ತಾ ಇದ್ರೆ ಅದು ಇಂಪಾರ್ಟೆಂಟ್ ಯಾವ್ಯಾವ ಲಯಬಿಲಿಟಿ ತಗೊಂಡೋಗ್ತಾ ಇದ್ರೆ ಡಿಬೆಂಚರ್ಸ್ ಕ್ರೆಡಿಟರ್ಸ್ ವರ್ಕ್ಮನ್ ಸೇವಿಂಗ್ಸ್ ಹೌದಾ ಈ ಮೂರಕ್ಕೂ ಒಂದು ಜನರಲ್ ಎಂಟ್ರಿ ಕೋಣ ಟು ಆಲ್ ಲಯಬಿಲಿಟೀಸ್ ಆಲ್ ಔಟ್ಸೈಡ್ ಲಯಬಿಲಿಟೀಸ್ ಅಕೌಂಟ್ ಅಂತ ಬರೆದಿದ್ವಿ ಓಕೆನಾ ಎಷ್ಟಿದೆ 1,40,000 ಇದೆ ಇದಕ್ಕೆ ಬಿಸ್ನೆಸ್ ಪರ್ಚೇಸ್ ಎಷ್ಟು ಕೊಡ್ತಾ ಇದ್ದಾರೆ ಅಂದ್ರೆ ಬಿಸ್ನೆಸ್ ಪರ್ಚೇಸ್ ಅಕೌಂಟ್ 3,60,000 ಅಲ್ಲಿಗೆ 5 lakhs ಆಯ್ತು ಇನ್ನ 70,000 ಶಾರ್ಟೇಜ್ ಬರುತ್ತೆ ಅದನ್ನ ಏನಂತ ಕರೆಯೋಣ ಗುಡ್ ವಿಲ್ ಅಕೌಂಟ್ ಅಂತ ಕರೆಯೋಣ ಇದು ಬ್ಯಾಲೆನ್ಸಿಂಗ್ ಫಿಗರ್ ಆಗುತ್ತೆ ಸರ್ ಏನ್ ಸರ್ ಇದು ನೋಡಿ ಉಷಾ ಕಂಪನಿ ಆಶಾ ಕಂಪನಿ ಇರ್ತಕ್ಕಂತ 4,30,000 ರೂಪೀಸ್ ನ ಅಸೆಸ್ ನ ಪರ್ಚೇಸ್ ಮಾಡಿದೆ ಹಾಗೆ ಲಯಬಿಲಿಟೀಸ್ ನ 1,40,000 ಕೊಡ್ತೀವಿ ಅಂತ ರೆಸ್ಪಾನ್ಸಿಬಿಲಿಟಿನೂ ತಗೊಂಡಿದ್ದಾರೆ ಇನ್ನ ಉಳಿದಿದ್ದು 2,90,000 ರೂಪೀಸ್ ಮಾತ್ರ ಕೊಡಬೇಕಾಗಿತ್ತು ಹೌದಾ ಆದ್ರೆ ಎಷ್ಟು ಕಂಪನಿ ಕೊಡ್ತಾ ಇದೆ 3,60,000 ರೂಪೀಸ್ ಕೊಡ್ತಾ ಇದೆ ಅಲ್ಲಿಗೆ 70,000 ರೂಪೀಸ್ ಉಷಾ ಕಂಪನಿ ಆಶಾಗೆ ಏನ್ ಮಾಡ್ತಾ ಇದೆ ಜಾಸ್ತಿ ಕೊಡ್ತಾ ಇರೋದ್ರಿಂದ ಏನಕ್ಕೆ ಜಾಸ್ತಿ ಕೊಡ್ತಾ ಇದೆ ಅಂದ್ರೆ ಆಶಾ ಕಂಪನಿಯಲ್ಲಿ ಗುಡ್ ವಿಲ್ ಇದೆ ಹೆಸರಿದೆ ಒಳ್ಳೆ ಗುಡ್ ವಿಲ್ ಇದೆ ಒಳ್ಳೆ ನೇಮ್ ಇದೆ ಒಳ್ಳೆ ಫೇಮ್ ಇದೆ ಒಳ್ಳೆ ಸೇಲ್ಸ್ ಇದೆ ರೆಪ್ಯುಟೇಷನ್ ಇದೆ ಟೆಕ್ನಾಲಜಿ ಇದೆ ಅರ್ಥ ಆಗ್ತಿದೆ ಒಳ್ಳೆ ಮಷಿನ್ಸ್ ಇದೆ ಒಳ್ಳೆ ಎಂಪ್ಲಾಯೀಸ್ ಇದಾರೆ ಬೇಕಾದಷ್ಟು ರೀಸನ್ ಬರುತ್ತೆ ಅಲ್ಲಿಗೆ ಉಷಾ ಕಂಪನಿ ಜಾಸ್ತಿ ಕೊಡ್ತಾ ಇರೋದಕ್ಕೆ ರೀಸನ್ ಆ ಕಂಪನಿ ಗುಡ್ ವಿಲ್ ಇದೆ ಅಂತ ಆಯ್ತು ಅದನ್ನೇ ನಾವು ಬ್ಯಾಲೆನ್ಸಿಂಗ್ ಫಿಗರ್ ಗುಡ್ ವಿಲ್ ಅಂತ ಹೇಳ್ತೀವಿ ನೆರೇಷನ್ ಏನಂತ ಬರೀತೀರಾ ಅಂದ್ರೆ ಬೀಯಿಂಗ್ ಬಿಸ್ನೆಸ್ ಪರ್ಚೇಸ್ ಅಂತ ಕರೀತೀವಿ ಬೀಯಿಂಗ್ ಉಷಾ ಲಿಮಿಟೆಡ್ ಪರ್ಚೇಸ್ ಬಿಸ್ನೆಸ್ ಆಫ್ ಆಶಾ ಲಿಮಿಟೆಡ್ ಅಂತ ಲೆಂದಿ ಆಗ್ಬೇಕಾದ್ರೂ ಬರೀಬಹುದು ಅರ್ಥ ಆಯ್ತಾ ಈಗ ಎರಡು ಜರ್ನಲ್ ಎಂಟ್ರಿ ಆಯ್ತು ಈಗ ಮೂರನೇ ಜರ್ನಲ್ ಎಂಟ್ರಿ ಏನಂತ ಬರೀಣ ಮೂರನೇ ಜರ್ನಲ್ ಎಂಟ್ರಿಗೆ ಲಿಕ್ವಿಡೇಟರ್ ಆಫ್ ಆಶಾಗೆ ಏನೇನ್ ಕೊಡ್ತಾ ಇದಾರೆ ಉಷಾ ಲಿಕ್ವಿಡೇಟರ್ ಆಫ್ ಆಶಾ ಲಿಮಿಟೆಡ್ ಡೆಬಿಟ್ 3,60,000 ಟು ಏನೇನ್ ಕೊಡ್ತಾ ಇದೆ ಕ್ಯಾಶ್ 40,000 ಕೊಡ್ತಾ ಇದೆ ಹಾಗೆ ಶೇರ್ ಕ್ಯಾಪಿಟಲ್ ಎಷ್ಟು ಕೊಡ್ತಾ ಇದಾರೆ 3,20,000 ಕೊಡ್ತಾ ಇದೆ ಇದಕ್ಕೆ ಜನರಲ್ ಎಂಟ್ರಿ ಆಯ್ತು ನೆರೇಷನ್ ಏನ್ ಕೊಡ್ತೀರಾ ಇಲ್ಲಿ ಫಸ್ಟ್ ಇಷ್ಟು ಪಿಸಿ ಕೊಡಬೇಕು ಅಂತ ಬಂದಿದ್ವಿ ಇಷ್ಟು ಪಿಸಿನ ನಾವು ಕ್ಯಾಶ್ ಅಲ್ಲಿ ಇಷ್ಟು ಶೇರ್ ಕ್ಯಾಪಿಟಲ್ ಇಷ್ಟು ಅಂತ ಮೂರನೇ ಎಂಟ್ರಿ ಕೊಡ್ತೀವಿ ಯಾವ್ಯಾವ ಅಸೆಟ್ಸ್ ನಮಗ್ ಬಂದಿದೆ ಉಷಾ ಕಂಪನಿಗೆ ಬಂದಿದೆ ಯಾವ್ಯಾವ ಲಯಬಿಲಿಟೀಸ್ ತಗೊಂಡೋಗಿದ್ದಾರೆ ಅದಕ್ಕೆ ನಾವ್ ಎಷ್ಟು ಕೊಡ್ತಾ ಇದೀವಿ ಜಾಸ್ತಿ ಕೊಟ್ರೆ ಏನಾಗುತ್ತೆ ಗುಡ್ ವಿಲ್ ಬರುತ್ತೆ ಸಪೋಸ್ ಕಡಿಮೆ ಕೊಟ್ರೆ ಇಲ್ಲಿ ಕ್ಯಾಪಿಟಲ್ ರಿಸರ್ವ್ ಅಂತ ಬರುತ್ತೆ ಈಗ ಸದ್ಯಕ್ಕೆ ಇಲ್ಲ ಅದನ್ನ ಆ ಬಂದಾಗ ನೋಡ್ಕೋಣ ಇದು ಮೂರನೇ ಎಂಟ್ರಿ ಇನ್ನೂ ಇದೆ ಒಂದು ಜನರಲ್ ಎಂಟ್ರಿ ಏನಪ್ಪಾ ಅದು ಅಂದ್ರೆ ಇಲ್ಲಿ ಡಿಬೆಂಚರ್ಸ್ 1 lakh ಇದೆ ನೋಡಿ ಬ್ಯಾಲೆನ್ಸ್ ಶೀಟ್ ನೋಡಿದ್ರೆ 1,000 ಡಿಬೆಂಚರ್ಸ್ ಆಫ್ 100 ಈಚ್ 1,00,000 ರೂಪೀಸ್ ಅಂತ ಇದೆ ಆದ್ರೆ ಮೂರನೇ ಅಡ್ಜಸ್ಟ್ಮೆಂಟ್ ಅಲ್ಲಿ ಬಿಗಿನಿಂಗ್ ಅಲ್ಲಿ ಎ ಫರ್ದರ್ ಪೇಮೆಂಟ್ ಇನ್ ಕ್ಯಾಶ್ ಆಫ್ ರುಪೀಸ್ 110 ಫಾರ್ ಎವ್ರಿ ಡಿಬೆಂಚರ್ಸ್ ಇನ್ ಆಶಾ ಲಿಮಿಟೆಡ್ ಅಂತ ಹೇಳ್ತಿದ್ರೆ ನಾವು ಡಿಬೆಂಚರ್ಸ್ ತಗೊಂಡೋಗ್ತಾ ಇದ್ವಿ 100 ರೂಪಾಯಿ ಒಂದು ಡಿಬೆಂಚರ್ ಗೆ ತಗೊಂಡೋಗ್ತಾ ಇದಾರೆ ಯಾರು ಉಷಾ ಕಂಪನಿಯವರು ಒಂದ್ಸರಿ ಡಿಬೆಂಚರ್ಸ್ ನಮ್ ಕಂಪನಿಗೆ ಬಂದ್ಮೇಲೆ ನೋಡ್ರಪ್ಪ ನೀವು 100 ರೂಪೀಸ್ ಕೊಟ್ಟಿದ್ದೀರಲ್ವಾ ತಗೊಳ್ಳಿ ನಿಮ್ಗೆ ಇನ್ನೂ 10 ರೂಪಾಯಿ ಜಾಸ್ತಿ ಕೊಡ್ತೀವಿ 10 ರೂಪೀಸ್ ಜಾಸ್ತಿ ಕೊಡ್ತೀವಿ 110 ರೂಪೀಸ್ ಕೊಡ್ತೀವಿ ನಮಗೆ ನಿಮ್ಮ ಸಾಲ ಬೇಕಾಗಿಲ್ಲ ಅಂತ ಹೇಳಿ ವಾಪಸ್ ಮಾಡ್ಬಿಡ್ತಾ ಇದ್ದಾರೆ ವಾಪಸ್ ಮಾಡಿದಾಗ ಅವ್ರಿಗೆ ಓಕೆನಾ ಬ್ಯಾಂಕ್ ಅಕೌಂಟ್ ಡೆಬಿಟ್ ಸಾರಿ ಡಿಬೆಂಚರ್ಸ್ ಅಕೌಂಟ್ ಡೆಬಿಟ್ 1,00,000 ಗುಡ್ ವಿಲ್ ಅಕೌಂಟ್ ಡೆಬಿಟ್ ಯಾಕೆಂದ್ರೆ 10,000 ಜಾಸ್ತಿ ಕೊಡ್ತಾ ಇದೆ ಕರೆಕ್ಟಾ ನೋಡಿ 1,000 ಡಿಬೆಂಚರ್ಸ್ ಗೆ 10 ರುಪೀಸ್ 110 ರುಪೀಸ್ ಇರೋದು ಇದು 1,000 ಇಂಟು 100 1,00,000 ಆಯ್ತು ಇದು 1,000 ಇಂಟು 10 ರುಪೀಸ್ ಎಷ್ಟಾಯ್ತು 10,000 ಆಯ್ತು ಜಾಸ್ತಿ ಕೊಡ್ತಾ ಇದ್ರೆ
ಎಷ್ಟು ಕೊಡ್ತಾ ಇದ್ದಾರೆ ಟೋಟಲ್ ಟು ಬ್ಯಾಂಕ್ ಅಕೌಂಟ್ 110,000 ಸಾಕು ನೋಡಿ ಇದೊಂದು ಎಕ್ಸ್ಟ್ರಾ ಜರ್ನಲ್ ಎಂಟ್ರಿ ಬಂತು ಕಾರಣ ಏನು ಅಂತ ಹೇಳಿದ್ರೆ ರೀಸನ್ ಏನು ಅಂತ ಹೇಳಿದ್ರೆ ಅಲ್ಲಿ ಅಡ್ಜಸ್ಟ್ಮೆಂಟ್ ಅಲ್ಲಿ ಹೇಳಿದ್ದಾರೆ ಏನಂತ ಡಿಬೆಂಚರ್ ಹೋಲ್ಡರ್ಸ್ ಗೆ 1,000 ಡಿಬೆಂಚರ್ಸ್ ಹತ್ರ 100 ರುಪೀಸ್ ಆಶಾ ಕಂಪನಿ ತಗೊಂಡೋಗಿದ್ದಾರೆ ತಗೊಂಡಿದ್ದಾರೆ ದುಡ್ಡು ಬಿಗಿನಿಂಗ್ ಇಂದ ಈಗ ಉಷಾ ಕಂಪನಿ ಪರ್ಚೇಸ್ ಮಾಡಿದೆ ಉಷಾ ಕಂಪನಿ ಏನ್ ಹೇಳ್ತಾ ಇದೆ ಡಿಬೆಂಚರ್ಸ್ ನೀವು ಬನ್ನಿ ನಮ್ಮ ಹತ್ರ ಡಿಬೆಂಚರ್ಸ್ ನಿಮ್ಮ 100 ರುಪೀಸ್ಗೆ ನಾವು 110 ರುಪೀಸ್ ಕ್ಯಾಶ್ ಕೊಟ್ಬಿಟ್ಟು ನಿಮ್ಗೆ ಪೇಮೆಂಟ್ ಮಾಡ್ಬಿಡ್ತೀವಿ ಅಂತ ಹೇಳಿದ್ದಾರೆ ಇಲ್ಲಿ ಪೇಮೆಂಟ್ ಮಾಡಿದ್ದಾರೆ ಡಿಬೆಂಚರ್ಸ್ ಆಕ್ಚುಲಿ 1,000 ಡಿಬೆಂಚರ್ಸ್ ಗೆ 100 ರುಪೀಸ್ ಫೇಸ್ ವ್ಯಾಲ್ಯೂ ಕೊಡಬೇಕು ಆದ್ರೆ ಎಷ್ಟು ಕೊಟ್ಟಿದ್ದಾರೆ 110 ರುಪೀಸ್ ಕೊಟ್ಟಿದ್ದಾರೆ 10 ರುಪೀಸ್ ಎಕ್ಸ್ಟ್ರಾ ಕೊಟ್ಟಿದ್ದಾರೆ 1,000 × 10,000 ಆಯ್ತು ಹೆಚ್ಚಿಗೆ ಕೊಡ್ತಾ ಇದ್ದಾರೆ ಯಾಕೆ ಹೆಚ್ಚಿಗೆ ಕೊಡ್ತಾ ಇದಾರೆ ಇಲ್ಲಿ ಹೇಳಿದೀನಿ ಬಿಕಾಸ್ ಆಶಾ ಕಂಪನಿಲಿ ಏನಿದೆ ಗುಡ್ ವಿಲ್ ಇದೆ ಅದಕ್ಕೆ ಅದಕ್ಕೆ ಅವ್ರಿಗೆ 10 ರುಪೀಸ್ ಜಾಸ್ತಿ ಕೊಡ್ತಾ ಇದೀವಿ ಅಂದ್ರೆ ಪ್ರೀಮಿಯಂ ಅಲ್ಲಿ ಕೊಡ್ತಾರೆ ಕ್ಲಿಯರಾ ಸೊ ಇಷ್ಟು ನೋಡಿ ಇದು 14 marks ಕ್ವಶನ್ ಓಕೆನಾ ಫಸ್ಟ್ ಪ್ರಾಬ್ಲಮ್ ಮಾಡ್ಬೇಕಾದ್ರೆ ತುಂಬಾ ದೊಡ್ಡದಾಗಿ ಕಾಣಿಸುತ್ತೆ ಆದ್ರೆ ನೀವು ಕಲಿತಾ ಇದ್ರೆ ಒಂದೊಂದೊಂದೇ ನೋಡಿ ಒಂದ್ 4-5 ಸರಿ ಕೇಳಿ ವಿಡಿಯೋನ ಕೇಳಿದಾಗ ಖಂಡಿತ ಅರ್ಥ ಆಗುತ್ತೆ ಓಕೆನಾ ಸೊ ಒಂದ್ಸರಿ ಕ್ಲೀನ್ ಆಗಿ ಚೆಕ್ ಮಾಡ್ಕೊಳ್ಳಿ ಓಕೆನಾ ಇನ್ನೊಂದೇನು ಸಾಯಿ ಸ್ಟಡಿ ಸರ್ಕಲ್ ದಯವಿಟ್ಟು ಮರಿಬೇಡಿ ಸಬ್ಸ್ಕ್ರೈಬ್ ಮಾಡೋದನ್ನ ಹಾಗೆ ನಿಮ್ ಫ್ರೆಂಡ್ಸ್ಗೆ ಶೇರ್ ಮಾಡಿ ಓಕೆನಾ ಎಕ್ಸಾಮಿನೇಷನ್ ಟೈಮ್ ಅಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ ಇದು 2016 14 marks ಕ್ವಶನ್ ಓಕೆನಾ